ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಹೊಸ ವಿಡಿಯೋ ಹಾಗೂ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಬಂದು ನಮ್ಮ ಚಾನಲಲ್ಲಿ ಸ್ವಲ್ಪ ಸ್ಪೆಷಲ್ ವಿಡಿಯೋ ಆ್ಯಂಡ್ ನಮ್ಮ ಬೆಂಗಳೂರಲ್ಲೇ ಯಾರೂ ಕನ್ನಡದಲ್ಲಿ ಈ ಥರ ಕಂಟೆಂಟ್ ಮಾಡಿಲ್ಲ. ಸೊ ಆ ವಿಡಿಯೋ ಮಾಡ್ತಿದ್ದೀವಿ. ಏನಂದರೆ ಇವತ್ತು ಬಂದು NS125 ನಮ್ಮ ಚಾನಲಲ್ಲಿ ರಿವ್ಯೂ ವಿಡಿಯೋ ಮತ್ತು ಮೈಲೇಜ್ ಟೆಸ್ಟ್ ಮಾಡಿರ್ತೀವಿ. ಸೊ ಅವರೇ ಓನರ್ ಬಂದು ಇವತ್ತು ಏನಂದರೆ ಅವ್ರು ಎಕ್ಸಾಸ್ಟ್ ಚೇಂಜ್ ಮಾಡಿದ್ದಾರೆ ಮತ್ತು ಸ್ವಲ್ಪ ಗಾಡಿಯಲ್ಲೆಲ್ಲ ಮಾಡಿಫೈ ಮಾಡಿದ್ದಾರೆ. ಸೊ ಅದನ್ನ ಯಾಕೆ ವೀಡಿಯೋ ಮಾಡಬಾರ್ದು ಅಂತಲೇ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ನಾನು ಹಂಗೆ ಗಾಡಿ ತೋರಿಸ್ತಾ ಒಂದೊಂದೇ ಕಂಟಿನ್ಯೂ ಮಾಡ್ತೀನಿ ಏನೇನು ಚೇಂಜ್ ಮಾಡಿದ್ದಾರೆ ಅಂತ. ಸೊ ಫಸ್ಟ್ ನೋಡ್ಬೋದು ನೀವು ಇಲ್ಲಿ. ಸೊ ಇದೇ ಬಂದು ಗಾಡಿ. ಸೊ ನೀವು ನೋಡಿರ್ಬೋದು, ನಮ್ಮದು ಚಾನಲಲ್ಲಿ ಹಾಕಿದ್ದೀನಲ್ಲ, ವೀಡಿಯೋ ಪೋಸ್ಟ್ ಮಾಡಿದ್ದೀನಲ್ಲ. ಸೊ ಸೇಮ್ ಗಾಡಿ ಅದು ಇದೇನೆ. ಸೊ ಹಿಂಗೆ ನೋಡ್ಕೊಳ್ಳಿ ಒಂದ್ಸಲ ಏನೇನು ಚೇಂಜ್ ಮಾಡಿದ್ದಾರೆ ಅಂತ ನೀವು ಗೆಸ್ ಮಾಡಿ ಆ್ಯಂಡ್ ನಾನು ಹೇಳ್ತೀನಿ. ಸೊ ಓಕೆ, ನೋಡ್ಕೊಂಡ್ರಲ್ಲ. ಸೊ ಫಸ್ಟು ಇಂದ ಸ್ಟಾರ್ಟ್ ಮಾಡ್ತೀನಿ ನಾನು ಏನೇನು ಚೇಂಜ್ ಮಾಡಿದ್ದಾರೆ ಅಂತ. ಸೊ ಫಸ್ಟ್ ಬಂದು ಅವರು ಒಂದು ವಿಂಡ್ಶೀಲ್ಡ್ ಹಾಕ್ಸಿದ್ದಾರೆ. ಸೊ ಲಾಂಗ್ ವಿಂಡ್ಶೀಲ್ಡ್ ಹಾಕಿಲ್ಲ, ಇದು ನಾರ್ಮಲ್ ಯೂನಿವರ್ಸಲ್ ವಿಂಡ್ಶೀಲ್ಡ್ ಒಂದು ಹಾಕ್ಸಿದ್ದಾರೆ. ಆ್ಯಂಡ್ ಬಂದು ಇಂಡಿಕೇಟರ್ಸ್ ಬಂದು ಚೇಂಜ್ ಮಾಡಿದ್ದಾರೆ. ಆ ಇಂಡಿಕೇಟರ್ಸ್ ಬಂದು ಇದು LED ಚೇಂಜ್ ಮಾಡಿದ್ದಾರೆ, ಬಟ್ ಅದು ಹೋಗಿದೆ ಅಂತ. ಸೊ ಅಷ್ಟು ಗಟ್ಟಿಲ್ಲ ಅಂತ ಅದು ಮತ್ತೆ ಚೇಂಜ್ ಮಾಡಬೇಕು ಅಂದರು. ಆ್ಯಂಡ್ ಅದಾದಮೇಲೆ ನೆಕ್ಸ್ಟ್ ಏನು ಮಾಡಿದ್ದಾರೆ ಅಂದರೆ ಒಂದು ಮೊಬೈಲ್ ಹೋಲ್ಡರ್ ಒಂದು ಹಾಕ್ಸಿದ್ದಾರೆ ವಿತ್ ಚಾರ್ಜರ್ದು ಒಂದು ಮೊಬೈಲ್ ಹೋಲ್ಡರು. ಸೊ ಇದಾದಮೇಲೆ ನೆಕ್ಸ್ಟ್ ಏನು ಮಾಡಿದ್ದಾರೆ ಅಂದರೆ ಹಿಂದೆ ನೋಡ್ಬೋದು ನೀವು, ಹಿಂದೆ ಬಂದು ಟೈಲ್ ಟೆಡಿ ನಾರ್ಮಲ್ ಇದು ಇರುತ್ತಲ್ಲ, ಅದನ್ನು ತೆಗೆದುಬಿಟ್ಟು ಈ ಟೈಲ್ ಟೆಡಿ ಅದು ಬಂದು ಮ್ಯಾಗ್ನೆಟಿಕ್ ಟೈಲ್ ಟೆಡಿ ಹಾಕಿದ್ದಾರೆ. ಸೊ ಹಿಂದೆ ಕೂಡ ಇಂಡಿಕೇಟರ್ ಚೇಂಜ್ ಮಾಡಿದ್ದಾರೆ. ಆ್ಯಂಡ್ ಸ್ವಲ್ಪ ಇಲ್ಲಿ ಮಾಡಿಫಿಕೇಷನ್ ಅಂದರೆ ಇಲ್ಲಿ ಸ್ವಲ್ಪ ಸ್ಟಿಕ್ಕರ್ಸ್ ಥರ ಹಾಕಿದ್ದಾರೆ, ಮನಿ, ಪವರ್, ವುಮೆನ್ ರಿಂಗ್ಸ್ ಈ ಥರ ಸ್ಟಿಕ್ಕರ್ ಹಾಕಿದ್ದಾರೆ. ಸೊ ಇಷ್ಟು ಬಂದು ಮೇಜರಾಗಿ ಚೇಂಜಸ್ ಮಾಡಿರೋದು. ಆಮೇಲೆ ಹೆಡ್ಲೈಟ್ ಕೂಡ ಅವರು ಯೆಲ್ಲೋ ಲೈಟಿಂದ ಇದು ಹ್ಯಾಲೋಜನಿಂದ LED ಚೇಂಜ್ ಮಾಡಿದರು, ಬಟ್ ಅದೇನೋ ಸಪೋರ್ಟ್ ಆಗಿಲ್ಲ, ಏನೋ ಹೋಗಿದೆ ಅಂತ ಮತ್ತೆ ಚೇಂಜ್ ಮಾಡಬೇಕಂತ ಹಾಗೆ ಬಿಟ್ಟಿದ್ದಾರೆ. ಸೊ ಅದು ತರಿಸಿದಾರಂತೆ, ಬಟ್ ಅದೇನೋ ಕಾಯಿಲ್ ಏನೋ ಮಿಸ್ ಆಗಿದೆ ಅಂತ ನೆಕ್ಸ್ಟ್ ಚೇಂಜ್ ಮಾಡ್ಬೇಕಂತ ಹೇಳ್ತಿದ್ರು. ಆ್ಯಂಡ್ ಅದಾದಮೇಲೆ ಮೇಜರಾಗಿ ಅವ್ರು ಚೇಂಜ್ ಮಾಡಿರೋದು ಬಂದು ಈ ಬೈಕಲ್ಲಿ ಇದೆ ಎಕ್ಸಾಸ್ಟ್ ನೋಡ್ಬೋದು, ಅಕ್ರೋಪೋವಿಕ್ ಫಸ್ಟ್ ಕಾಪಿ ಇದು ಹಾಕಿದ್ದಾರೆ. ಸೊ ಇದು ಬಂದು ವಿತ್ ಬೆಂಡ್ ಪೈಪ್ ಅವ್ರು ಚೇಂಜ್ ಮಾಡಿರೋದು. ಸೊ ಇದಿಷ್ಟು ಮೇಜರಾಗಿ ಚೇಂಜ್ ಮಾಡಿದ್ದಾರೆ. ಸೊ ನಾನು ನೆಕ್ಸ್ಟ್ ಅವ್ರ ಓನರ್ನ ಕರೆದು ಏನೇನು ಚೇಂಜ್ ಮಾಡಿದ್ದಾರೆ. ಆ್ಯಂಡ್ ಇದು ಎಕ್ಸಾಸ್ಟ್ ಇದೆಯಲ್ಲ, ಇದು ವಿತೌಟ್ DB ಕಿಲ್ಲರ್ ವಿತ್ DB ಕಿಲ್ಲರ್ ಎರಡೂ ನಾನು ಸೌಂಡ್ ಕೇಳಿಸ್ತೀನಿ ಯಾವ ಥರ ಬರುತ್ತೆ ಅಂತ. ಸೊ ಅದಕ್ಕೆ ಮುಂಚೆ ಫಸ್ಟ್ ಓನರ್ನ ಕರೆದು ಇಂಟ್ರಡ್ಯೂಸ್ ಮಾಡ್ಸೋಣ ಬನ್ನಿ. ಬ್ರೋ, ಹಾಯ್ ಬ್ರೋ. ಸೊ ಬ್ರೋ ಹೇಳಿ, ಇದು ಬಂದು ನಮ್ಮ ಚಾನಲಲ್ಲಿ ಇದು 3rd ವಿಡಿಯೋ ನಿಮ್ಮ ಬೈಕಿಂದು. ಸೊ ಹೇಗೆ ಏನಂತ ಹೇಳಿ, ನಿಮ್ಮ ಬಗ್ಗೆ ಸ್ವಲ್ಪ ಹೇಳಿ. ಅದೇ ಬ್ರೋ, ಎಕ್ಸಾಸ್ಟ್ ಚೇಂಜ್ ಮಾಡಿದ್ದೀನಿ. ಓಕೆ, ಅದರಿಂದನೇ ಸ್ವಲ್ಪ ಓಕೆ, ಅದು ಎಕ್ಸಾಸ್ಟ್ ಚೇಂಜ್ ಮಾಡಿದ್ದಾರೆ. ಸೊ ಆ್ಯಂಡ್ ಅದು ಸ್ವಲ್ಪ ವೀಡಿಯೋ ಮಾಡೋದಂತ ಯಾರೂ ಮಾಡಿರಲಿಲ್ಲ, ಸ್ವಲ್ಪ ಯೂಸ್ಫುಲ್ ಆಗುತ್ತೆ ಅನ್ನೋದಕ್ಕೋಸ್ಕರ ಮಾಡ್ತಾಯಿದ್ದೀವಿ. ಆ್ಯಂಡ್ ಬ್ರೋ, ನೀವು ಗಾಡಿ ತಂದು 1 ವರ್ಷ ಕೂಡ ಆಗಿಲ್ಲ, ಏನಕ್ಕೆ ಎಕ್ಸಾಸ್ಟ್ ಚೇಂಜ್ ಮಾಡಿದ್ದೀರಾ ಈಗ ಇಷ್ಟು ಬೇಗ? ಬ್ರೋ, ಅದು ನಂಗೆ ತುಂಬ ಇಷ್ಟ ಆಗಿತ್ತು ಸೌಂಡ್ ಎಲ್ಲ. ಓಕೆ, ಅದಕ್ಕೋಸ್ಕರ ಮಾಡಿಸ್ತೇವೆ ಬ್ರೋ. ಅದಕ್ಕೋಸ್ಕರ ಓಕೆ ಫೈನ್. ಈಗ ಬಂದು ಬ್ರೋ, ನೀವು ಒಂದ್ಸಲ ಹೇಳ್ಬಿಡಿ ಎಷ್ಟೆಷ್ಟು ಪ್ರೈಸ್ ಆಯಿತು ಏನು ಅಂತ, ಏನೇನು ಚೇಂಜ್ ಮಾಡಿದ್ರೆ ಅಂತ. ಅದಾದಮೇಲೆ ವಿತ್ ಈಗ DB ಕಿಲ್ಲರ್ ಹಾಕಿದ್ದೀವಿ ಆ್ಯಕ್ಚುಲಿ. ಸೊ ಅದ್ರದ್ದು ಸೌಂಡ್ ಕೇಳಿಸಿ ಆ್ಯಂಡ್ ಅದನ್ನು ತೆಗೆದು ಮತ್ತು ಯಾವ ಥರ ಸೌಂಡ್ ಕೇಳುತ್ತೆ ಅಂತಲೂ ಟೆಸ್ಟ್ ಮಾಡೋಣ. ಓಕೆ, പക്ഷേ ಗಾಳಿ ಬನ್ನಿ ಬ್ರೋ, ಹೇಳಿ ಹಂಗೆ ಏನೇನು ಚೇಂಜ್ ಮಾಡಿದ್ರೆ ಅಂತ. ಫಸ್ಟಿಂದ ನೀವೇ ಹೇಳಿ ಒಂದು, ಮತ್ತು ವಿತ್ ಪ್ರೈಸ್ ಹೇಳಿ. ಬ್ರೋ, ಇದೊಂದು ವಿಂಡ್ಶೀಲ್ಡ್ ಹಾಕ್ಸ್ತೆ. ಓಕೆ, 300 ಆಗ್ಬೋದು ಅಷ್ಟೇ. ಎಷ್ಟಾಯಿತು? 300 ಆಗ 300. ಓಕೆ, ವಿಂಡ್ಶೀಲ್ಡ್. ಇದೊಂದು ಹಾಕ್ಸ್ತೆ. ಇಂಡಿಕೇಟರ್ 4 ಒಂದು 500 ಆಯಿತು. 500 ಆಯಿತಾ? ಓಕೆ, ಬಟ್ ಅದು ಸರಿ ಇಲ್ಲಲ್ಲ, ಹೋಗಿದೆಯಲ್ಲ. ಓಕೆ, ಮತ್ತೆ ಮೊಬೈಲ್ ಹೋಲ್ಡರ್ ಹಾಕ್ಸ್ತೆ. ಓಕೆ, ಇದು ಮೊಬೈಲ್ ವಿತ್ ಇದಲ್ಲ, ಚಾರ್ಜರ್ ವಿತ್ ಚಾರ್ಜರ್. ಓಕೆ, ಹಾಂ. ಅದಾದಮೇಲೆ ಮುಂದೆ ಇಲ್ಲೊಂದು ಲೈಟ್ ಚೇಂಜ್ ಮಾಡಿಸ್ತೆ. ಓಕೆ, ಈ ಲೈಟ್ ಚೇಂಜ್ ಮಾಡಿದ್ದೀರಲ್ಲ? ಹಾಂ, ಓಕೆ ಓಕೆ. ಅದು ಫ್ಲಾಶರ್ ಥರ ವರ್ಕ್ ಆಗುತ್ತಲ್ಲ? ಹಾಂ, ಓಕೆ. ಆಮೇಲೆ 4 ಇಂಡಿಕೇಟರ್ ಇದು ಸ್ವಿಚ್ ಹಾಕ್ಸ್ತೆ. ಓಕೆ ಓಕೆ, 4 ಇಂಡಿಕೇಟರ್. ಅದು ಇದೆಷ್ಟು ಅಂತ ಹೇಳಿದ್ರಿ ಇಂಡಿಕೇಟರ್ಗೆ? ಇಂಡಿಕೇಟರ್ ಇದು 500. ಅದ್ರ ಇದು ಸ್ವಿಚ್ ಜೊತೆಗೆ ಸೇರಿ 500 ಇಲ್ಲ ಸಪ್ರೇಟ್? ಅದು ಇದು 100 ಏನೋ ಆಯ್ತು ಅಂದ್ರಲ್ಲ? ಇದು ಒಂದು ಫ್ರೀ ಆಗುತ್ತೆ. ಆಮೇಲೆ ಇಲ್ಲಿ ಇದು ಹಾಕ್ಸ್ತೇವೆ, ಇದು ಫ್ಲಾಶರ್ ಬರುತ್ತಲ್ಲ. ಫ್ಲಾಶರ್. ಓಕೆ ಓಕೆ. ಹಾಂ, ಅದು ಎಷ್ಟು ಪ್ಯಾಟ್ರನ್? 20ನಾ? 20 ಬರುತ್ತೆ. ಹಾಂ, 20 ಸೇಮ್ ನಮ್ಮ ಗಾಡಿಯಲ್ಲಿ ಇರೋ ಥರ 20 ಪ್ಯಾಟ್ರನ್ಸ್. ಹಾಂ, ಹೇಳ್ತೇಡಿ ಮ್ಯಾಗ್ನೆಟಿಕ್ ಅಲ್ಲ? ಹಾಂ, ಮ್ಯಾಗ್ನೆಟಿಕ್. ಓಕೆ, ಇದು ಕೂಡ ಇಂಡಿಕೇಟರ್ ಚೇಂಜ್ ಮಾಡಿರೋದಲ್ಲ? ಇಂಡಿಕೇಟರ್ ಚೇಂಜ್ ಮಾಡಿರೋದು. ಆ್ಯಂಡ್ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿಲ್ಲ, ವರ್ಸ್ಟ್ ಆಗಿದೆ. ಚೇಂಜ್ ಮಾಡಲೇಬೇಕು. ನೀವು ಹಾಕ್ಸಂಗಿದ್ರೆ ಒಳ್ಳೇದೇ, KTMದು ಇಲ್ಲ ಒಳ್ಳೆ ಬ್ರ್ಯಾಂಡಿಂದ ಹಾಕ್ಸಿ. ಈ ಥರ ಹಾಕ್ಸಕ್ಕೆ ಹೋಗಬೇಡಿ, ಅದು ಸರಿ ಇರಲ್ಲ ಆ್ಯಕ್ಚುಲಿ, ಬೇಗ ಕಟ್ ಆಗುತ್ತೆ ಅಲ್ಲ ಬ್ರೋ? ಹಾಂ ಬ್ರೋ. ಹಾಂ. ಸೊ ಆಮೇಲೆ ಅಲ್ಲೊಂದು ಸ್ಟಿಕ್ಕರ್ ಹಾಕ್ಸಿದೆ. ಹಾಂ, ಸ್ಟಿಕ್ಕರ್ ಏನು ಬರೋದು? ಮನಿ, ಪವರ್, ವುಮೆನ್, ಡ್ರಗ್ಸ್ ಅಂತ ಹಾಕ್ತಾರೆ, ನೀವು ರಿಂಗ್ಸ್ ಅಂತ ಹಾಕ್ಬಿಟ್ಟಿದ್ದೀರಾ. ಇಲ್ಲಿ ಎಲ್ಲೋ ಇದು ಹಾಕ್ಸ್ತೆ ಬ್ರೋ. ಏನು ಹಾಕ್ಸಿದ್ರ? ಓಕೆ ಓಕೆ, ಇದು ಲ್ಯಾಮಿನೇಟ್ ಮಾಡಿದ್ದೀರಲ್ಲ ಶಾಕ್ ಅಬ್ಸರ್ಬಿಗೆ. ಸೊ ಇಲ್ಲಿ ಎಲ್ಲೋ ಕಲರ್, ಅದು ಗೋಲ್ಡ್ ಕಲರ್ ಅಲ್ಲ? ಗೋಲ್ಡ್ ಕಲರ್ ಶಾಕ್ ಅಬ್ಸರ್ಬರ್ ಅಂದರೆ ಇದು ಮಾಡಿದ್ದೀರಾ, ರ್ಯಾಪ್ ಮಾಡಿದ್ದೀರಾ? ಓಕೆ ಓಕೆ. ಮೇಲೆ ಇದು. ಸೊ ಅಂಡ್ ಆದಮೇಲೆ ತುಂಬ ಜನ ಕೇಳ್ತಿದ್ರು ಅವರು ಓನರ್ದು ಇನ್ಸ್ಟಾಗ್ರಾಮ್ ID ಕೊಡಿ ಅಂತ. ಇಲ್ಲೇ ಇದೆ ನೋಡಿ. ಸೊ ಗಾಳಿ ಸ್ವಲ್ಪ ಹೆವಿ ಬರ್ತಿದೆ, ಅದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಇದೆ ನೋಡಿ, ಮಿಸ್ಟರ್ ಬ್ಲೂ ಹಾರ್ಸ್ 46 ಅಂತ. ಸೊ ಯಾರ್ಯಾರು ಫಾಲೋ ಮಾಡಬೇಕು ಅದನ್ನು ಫಾಲೋ ಮಾಡ್ಕೊಂಬಿಡಿ, ನಮ್ಮದು ಮತ್ತು ಇನ್ಸ್ಟಾಗ್ರಾಮ್ ಜೊತೆಗೆ ಫಾಲೋ ಮಾಡ್ಕೊಳ್ಳಿ. ಸೊ ಬ್ರೋ, ಆಮೇಲೆ ನೀವು ಇದ್ರದ್ದು ಪ್ರೈಸ್ ಎಲ್ಲ ಹೇಳಿದ್ರಲ್ಲ, ಟೈಲ್ ಟೆಡಿಗೆ ಎಷ್ಟಾಯಿತು ಬ್ರೋ ಪ್ರೈಸು? ಅದು ಎಲ್ಲ
600 ಬ್ರೋ, ಎಲ್ಲ ಫಿಟ್ ಮಾಡ್ಸೋಕ್ಕೆಲ್ಲ ಸರಿ 900. ಮ್ಯಾಗ್ನೆಟಿಕ್ ಟೇಲ್ ರೆಡಿ. ಕಟ್ ಮಾಡಿಸಿ ವೆಲ್ಡ್ ಎಲ್ಲ ಮಾಡಿಸಿ ಇದು ಮಾಡಿಸ್ಬೇಕಾಗಿತ್ತು. ಓಕೆ ಓಕೆ ಅದಕ್ಕೆ 900 ಆಯಿತು. ಓಕೆ ಸೊ ಬ್ರೋ ಇದೆಲ್ಲ ಆಯಿತು. ಈಗ ಮೇಯ್ನ್ ಪಾರ್ಟಿಗೆ ಬಂದ್ಬಿಡೋಣ, ಎಕ್ಸಾಸ್ಟ್ ಇದ್ರ ಬಗ್ಗೆ ಹೇಳಿ ಬ್ರೋ. ಎಕ್ಸಾಸ್ಟ್ ಬ್ರೋ, ಇದು NS 125 ಅಂದರೆ ಇದು ಪೈಪ್ ತರಿಸ್ಬೇಕು, ಆಮೇಲೆ ಎಕ್ಸಾಸ್ಟ್ ಇದು ತರಿಸ್ಬೇಕು ಬ್ರೋ. ನಾರ್ಮಲ್ ಎಕ್ಸಾಸ್ಟ್ ಬರುತ್ತೆ, ಬಟ್ ನೀವು ಬೆಂಡ್ ಪೈಪ್ ಕೂಡ ಎಕ್ಸ್ಟ್ರಾ ತರಿಸ್ಬೇಕಲ್ಲ? ಎಕ್ಸ್ಟ್ರಾ ತರಿಸ್ಬೇಕು. ಓಕೆ. ಟೋಟಲ್ ಅದು ಎಕ್ಸಾಸ್ಟ್ಗೆ ಮಾಡಿಸಿರೋದಕ್ಕೆಲ್ಲ ಸೇರಿ 6500 ಆಯಿತು. ಎಕ್ಸಾಸ್ಟ್, ಬೆಂಡ್ ಪೈಪು ಮತ್ತು ಫಿಟ್ಟಿಂಗ್ ಚಾರ್ಜಸ್ ಎಲ್ಲ ಸೇರಿ 6000. ಸ್ವಲ್ಪ ಕರೆಕ್ಟಾಗಿ ಆಗ್ತಿರಲಿಲ್ಲ. ಓಕೆ. ಅದೆಲ್ಲ ವೆಲ್ಡ್ ಮಾಡಿಸಿ ಸ್ವಲ್ಪ ನೀಟಾಗಿ ಮಾಡಿಸ್ಬೇಕಾಗಿತ್ತು, ಅದಕ್ಕೋಸ್ಕರ ಅಷ್ಟಾಯಿತು. ಇಲ್ಲಾಂದರೆ ಬರೀ ಒಂದು 6000, ಎಕ್ಸಾಸ್ಟ್ಗೆಲ್ಲ 5000 ಆಗುತ್ತೆ. ಓಕೆ. ಹಾಕ್ಸೋದಕ್ಕೆಲ್ಲ ಒಂದು 100 150ಗೆಲ್ಲ ಹಾಕೊಟ್ಬಿಡ್ತಾರೆ. ಓಕೆ. ಅದು ಕರೆಕ್ಟಾಗಿದ್ದರೆ, ಇಲ್ಲಾಂದರೆ ಅದು ವೆಲ್ಡ್ ಮಾಡಿಸ್ಬೇಕಂದ್ರೆ ಸ್ವಲ್ಪ ಕಾಸ್ಟ್ ಆಗುತ್ತೆ. ಓಕೆ. ಆ್ಯಂಡ್ ಈ ಗಾಡಿಯಲ್ಲಿ ಇನ್ನೊಂದು ಇಶ್ಯೂ ಏನಾಗಿದೆ ಅಂದರೆ, ಇಲ್ಲಿ ಬಂದು ನೀವು ಸ್ಟ್ಯಾಂಡ್ ನೋಡ್ಬೋದು, ಇದು ಸ್ವಲ್ಪ ಕೆಳಗಿದೆ. ಸೊ ಅದಕ್ಕೋಸ್ಕರ ಅವ್ರು ಬೆಂಡ್ ಪೈಪ್ನ ಕಟ್ ಮಾಡಿ ವೆಲ್ಡ್ ಮಾಡಿದ್ದಕ್ಕೋಸ್ಕರ ಜಾಸ್ತಿ ಆಗಿದೆಲ್ಲ ಬ್ರೋ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಅವರು ಇಲ್ಲೆಲ್ಲ ವೆಲ್ಡ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಅಂದರೆ ಇದು ನಾರ್ಮಲ್ ಆಗಿ ಕೆಳಗೆ ಟಚ್ ಆಗಂಗಿರಲಿಲ್ಲ ಅಂದರೆ ಡೈರೆಕ್ಟಾಗಿ ನೀವು ಅದನ್ನು ಅಲ್ಲಿಗೆ ಹಾಕ್ಬಿಡ್ಬೋದು. ಸೊ ನಿಮ್ಗೇನು ಅಷ್ಟು ಕಾಸ್ಟ್ ಆಗಲ್ಲ. ಸೊ ನಾರ್ಮಲ್ ಆಗಿ ಬ್ರೋ NS ಇಂದ ಯಾವುದಕ್ಕೆ ಚೇಂಜ್ ಮಾಡೋದಿದ್ರು ಈ ಥರ ಮಾಡಲೇಬೇಕಾಗುತ್ತಲ್ಲ? ಮಾಡಬೇಕಾಗುತ್ತೆ. ಅದೇ ಡಬಲ್ ಸ್ಟ್ಯಾಂಡ್ ಇದ್ದರೆ ಇದ್ರೆ ಮಾಡಲಿಲ್ಲ. ಹಾಂ, ಇದ್ದೇ ಇರುತ್ತೆ. ಲೈಕ್ ಈಗ ಬರೋ ಗಾಡಿಗಳಿಗೆ ಬರ್ತಿಲ್ಲಲ್ಲ ಒಂದೊಂದಿಗೆ. ಸೊ ಅದಕ್ಕೆ ಸೊ ನೀವು ನೋಡಿ ಇದು ಹಾಕ್ಲೇಬೇಕಾಗುತ್ತೆ, ಅಂದರೆ ಕಟ್ ಮಾಡಿ ವೆಲ್ಡ್ ಮಾಡಿ, ಅದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಪ್ರೈಸ್ ಆಗುತ್ತೆ ಅಲ್ಲ ಬ್ರೋ? ಹಾಂ ಬ್ರೋ, ಇಲ್ಲಾಂದರೆ 5000 ಆಗುತ್ತೆ ಎಲ್ಲ ಸರ್. ಓಕೆ ಓಕೆ ಬ್ರೋ. ಈಗ ಮೇಯ್ನಾಗಿ ಎಲ್ಲರೂ ಕೇಳ್ತಿರೋದು, ನಾರ್ಮಲಾಗಿ ಇದ್ರದ್ದು ನಾವು ಏನಂದರೆ ಮೈಲೇಜ್ ಟೆಸ್ಟ್ ಮಾಡಿದಾಗ ಒಂದು 63 ಬಂದಿತ್ತು ಮೈಲೇಜು. ಆವ್ರೇಜಾಗಿ 63 ಅಂದರೆ ಒಂದು 55 60 ಅಂತೂ ಬರುತ್ತೆ. ಸೊ ಈಗ ಎಷ್ಟು ಮೈಲೇಜ್ ಬರ್ತಾ ಇದೆ ನಿಮಗೆ? ಅದು ತುಂಬ ಕಮ್ಮಿ ಆಗಿಬಿಟ್ಟಿದೆ ಬ್ರೋ. ಓಕೆ. ಎಷ್ಟು ಬರ್ತಿದೆ ಬ್ರೋ ಹೇಳಿ? ಅದು ಇದು BB ಕಿಲ್ಲರ್ ತೆಗ್ದಿದ್ರೆ ಒಂದು 35 ಒಳಗಡೆ, ಮ್ಯಾಕ್ಸ್ ಟು ಮ್ಯಾಕ್ಸ್ 35 ಅಷ್ಟೇ. ವಿತ್ DB ಕಿಲ್ಲರ್? DB ಕಿಲ್ಲರ್ ಒಂದು 40 ಬರುತ್ತೆ. 40. ವಿತ್ ನಾರ್ಮಲ್ ಸೈಲೆನ್ಸರ್ ಹಾಕ್ಸಿದ್ರೆ 50. ನಾರ್ಮಲ್ ಸೈಲೆನ್ಸರ್ ಒಂದು 50 ಬರ್ತಿತ್ತು ನನಗೆ. ಓಕೆ. ವಿತೌಟ್ DB ಕಿಲ್ಲರ್ 30, ವಿತ್ DB ಕಿಲ್ಲರ್ 40, ನಾರ್ಮಲ್ ಸೈಲೆನ್ಸರ್ ಹಾಕಿದ್ರೆ 50. ಕರೆಕ್ಟ್ ಅಲ್ಲ? 50 to 55 ಅಂದ್ಕೊಬೋದು. ಓಕೆ. ಸೊ ಇಷ್ಟು ಮೇಜರಾಗಿ ಚೇಂಜ್ ಮಾಡೋದಲ್ಲ. ಸೊ ಆ್ಯಂಡ್ ಈಗ ನಾನು ಬಂದು ಫಸ್ಟು ಎಕ್ಸಾಸ್ಟು ಇದು ವಿತ್ DB ಕಿಲ್ಲರ್ ಸೌಂಡ್ ಕೇಳಿಸ್ತೀನಿ, ಮತ್ತು ವಿತೌಟ್ DB ಕಿಲ್ಲರ್ ಕೇಳಿಸ್ತೀನಿ. ಸೊ ಸ್ಟಾರ್ಟ್ ಮಾಡಿ ಬ್ರೋ. ಇದು ನೀವು ಕೇಳಿಸ್ಕೊಬೋದು. ಒಂದು ನಿಮಿಷ ಬ್ರೋ. ಇದು ನೋಡ್ಬೋದು ನೀವು, ಇಲ್ಲಿ ಆ್ಯಕ್ಚುಲಿ DB ಕಿಲ್ಲರ್ ಇದೆ. DB ಕಿಲ್ಲರ್ ಇಲ್ಲ ಅಂದರೆ ಖಾಲಿ ಆಗಿರುತ್ತೆ, ಅದನ್ನು ತೋರಿಸ್ತೀನಿ. ಓಕೆ ಬ್ರೋ, ರೈಸ್ ಮಾಡಿ. ಓಕೆ. ಸೌಂಡ್ ಕೇಳಿಸ್ಕೊಂಡ್ರಲ್ಲ? ಸೊ ಓಕೆ, ಒಂದು ರೇಂಜಿಗೆ ಬರ್ತಿದೆ, ಅಷ್ಟೇನು ಬರ್ತಿಲ್ಲ. ಲೈಕ್ ವಿಡಿಯೋದಲ್ಲಿ ಸ್ವಲ್ಪ ಕಮ್ಮಿಯಾಗಿ ಕೇಳಿಸ್ಬೋದು, ಇದರಲ್ಲೂ ಅಷ್ಟೇನು ಹೇಳ್ಕೊಳೋ ಅಷ್ಟೇನಿಲ್ಲ, ಒಂದು ರೇಂಜಿಗೆ ಬರ್ತಿದೆ ಅಷ್ಟೇ ಅಲ್ಲ ಬ್ರೋ? ಸೊ ಈಗ ನಾನು ವಿತೌಟ್ DB ಕಿಲ್ಲರ್ ಒಂದು ಸಲ ಸೌಂಡ್ ಕೇಳಿಸ್ತೀನಿ ನೋಡಿ ಹೇಗೆ ಬರ್ತಿದೆ ಅಂತ. ಸೊ ಒಬ್ಬರು ಸೊ ಈಗ ನೋಡ್ಬೋದು DB ಕಿಲ್ಲರ್ ನಾವು ರಿಮೂವ್ ಮಾಡಿದ್ದೀವಿ ಬ್ರೋ. ತೋರಿಸಿ ಬ್ರೋ. ಸೊ ಇಲ್ಲಿ ನೋಡ್ಬೋದು DB ಕಿಲ್ಲರ್ ರಿಮೂವ್ ಆಗಿದೆ ಬ್ರೋ. ಹಿಂಗೆ ತಿರ್ಗಿಸಿ ತೋರಿಸಿ. ರಿಮೂವ್ ಮಾಡಿದ್ದೀವಿ. ಇಲ್ಲೂ ಕೂಡ ನೋಡ್ಬೋದು ನೀವು, ಇಲ್ಲೇನು ಇಲ್ಲ, ಫುಲ್ ಖಾಲಿ ಇದೆ ನೋಡಿ. DB ಕಿಲ್ಲರ್ ರಿಮೂವ್ ಆಗಿದೆ. ಸೊ ಈಗ ಬಂದು ಸೌಂಡ್ ಕೇಳಿಸ್ಕೊಳ್ಳಿ ಯಾವ ಥರ ಬರ್ತಿದೆ ಅಂತ. ಆನ್ ಮಾಡಿ ಬ್ರೋ. ರೈಸ್ ಮಾಡಿ ಬ್ರೋ. ಕೇಳಿಸ್ಕೊಂಡ್ರಲ್ಲ ಸೌಂಡ್ ಹೆಂಗೆ ಬರ್ತಿದೆ ಅಂತ. ಮತ್ತು ಅಕ್ಕಪಕ್ಕ ಇರೋರೆಲ್ಲ ನಮ್ಮನ್ನೇ ನೋಡ್ತಾರೆ, ಸುಮ್ಮನೆ ಬೈಕ್ ಅಂತವ್ರೆ, ಯಾಕೆ ಸುಮ್ಮನೆ ಜಾಸ್ತಿ ರೈಸ್ ಮಾಡೋದಂತ ಹಂಗೆ ನಿಲ್ಲಿಸಿದ್ದೀವಿ. ಸೊ ಕೇಳಿಸ್ಕೊಂಡ್ರಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಿದೆ. ಆ್ಯಂಡ್ ವಿತ್ DB ಕಿಲ್ಲರ್ ಹಾಕಿದ್ರೆ ನಾನು ಅಷ್ಟು ಕೇಳಿಸ್ತಿಲ್ಲಲ್ಲ ಬ್ರೋ, ಒಂದು ರೇಂಜಿಗೆ ಅಷ್ಟೇ. ಸೊ ಅದು ನಾರ್ಮಲ್ ಸೈಲೆನ್ಸರ್ಗಿಂತ ಒಂದು 10-20% ಎಕ್ಸ್ಟ್ರಾ ಬರುತ್ತೆ ಅಷ್ಟೇ. DB ಕಿಲ್ಲರ್ ತೆಗೆದ್ರೆ ಮಾತ್ರ ಲೈಕ್ ಫುಲ್ ಸೈಕಾಗಿ ಬರುತ್ತೆ ಸೌಂಡ್ ಮಾತ್ರ. ಆ್ಯಂಡ್ ಈಗ ಹೇಳಿ ಬ್ರೋ, ಈಗ ನಿಮಗೆ ನಾರ್ಮಲ್ ನಿಮಗೆ DB ಕಿಲ್ಲರ್ ಹಾಕ್ಕೊಂಡು ಇಷ್ಟನಾ ಇಲ್ಲ ಹಾಕದೆ ಓಡಿಸೋಕೆ ಇಷ್ಟನಾ? ಹೆಂಗೆ ಹಾಕದೆ ಓಡಿಸೋಕೆ ಇಷ್ಟ ಬ್ರೋ, ಅದಕ್ಕೆ ಎಲ್ಲ ಹಾಕ್ಸಿದ್ದೀರ. ಓಕೆ ಓಕೆ. ಸೊ ನೀವು ಸೌಂಡ್ ಕೇಳಿಸ್ಕೊಂಡಿದ್ರಲ್ಲ ಹೆಂಗಿತ್ತು ಏನಂತ, ಸೊ ಅದನ್ನು ಕಮೆಂಟ್ ಮಾಡಿ ಯಾವ ಥರ ಇತ್ತು ಅಂತ. ಸೊ ನಿಮಗೆ ವೀಡಿಯೋದಲ್ಲಿ ಅಷ್ಟು ಎಫಿಷಿಯೆಂಟಾಗಿ ಕೇಳಿಸಲ್ಲ ಅಂತ ಗೊತ್ತು, ಬಟ್ ನಾರ್ಮಲಾಗಿ ನೀವು ನೋಡ್ಬೇಕಾದ್ರೆ ತುಂಬ ಚೆನ್ನಾಗಿ ಕೇಳಿಸುತ್ತೆ. ಆ್ಯಂಡ್ ಸೊ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಸ್ವಲ್ಪ ಎಲ್ಲರೂ ಸಪೋರ್ಟ್ ಮಾಡಿ ಆ್ಯಂಡ್ ಬೆಳೆಸಿ ಅಂತ ಹೇಳ್ತೀನಿ. ಸೊ ನೀವೇನಾದ್ರು ಹೇಳ್ಬೇಕಾಬ್ರು ಹೇಳಿ ಬ್ರೋ. ಲೈಕು, ಶೇರ್, ಸಬ್ಸ್ಕ್ರೈಬ್ 3 ಮಾಡಿಬಿಡಿ. ಸ್ವಲ್ಪ ಬೇರೆಯವ್ರಿಗೆ ಬೆಳೆಸೋದ್ರ ಬದಲು ಕನ್ನಡ ಸ್ವಲ್ಪ ಬೆಳೆಸಿ. ಓಕೆ, ಅನ್ನೋದಕ್ಕೆ ಇಷ್ಟಪಡ್ತೀನಿ. ಕಮೆಂಟ್ ಮಾಡಿಬಿಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಬಿಡಿ. ಸೊ ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತೀನಿ. ಅಂಟಿಲ್ ನೆಕ್ಸ್ಟ್ ವಿಡಿಯೋ, ಬಾಯ್ ಫ್ರಮ್ ಕಿರಣ್. ಬಾಯ್, ಟೇಕ್ ಕೇರ್.